ನಮಸ್ಕಾರ. ಕೃಷ್ಣ ತುಳಸಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವಿಲ್ಲಿ ಮಳೆಗಾಲದಲ್ಲಿ ಕುಡಿಯುವಂಥ ಅವಶ್ಯಕವಾಗಿ ಬೇಕಾದಂಥ ವಿಶೇಷವಾದ ಮಲೆನಾಡು ಶೈಲಿಯ ಒಂದು ಕಷಾಯವನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಕಾಳುಮೆಣಸು, ಜೀರಿಗೆ, ಓಂಕಾಳು, ಶುಂಠಿ, ಒಂದು ವೀಳ್ಯದೆಲೆ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆಯೇ ಒಂದು ಲಿಂಬೆಹಣ್ಣನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಯಾರೆಲ್ಲ ಮೊದಲನೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದಾರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ, ಮೊದಲು ಮಿಕ್ಸಿ ಜಾರಿಗೆ ತೆಗೆದಿಟ್ಕೊಂಡಿರುವಂಥ ಸಾಮಗ್ರಿಗಳಾದ ಕಾಳುಮೆಣಸು, ಓಂಕಾಳು ಅಥವಾ ಅಜ್ವಾನ ಅಂತೀವಲ್ಲ ಅದು, ನಂತರ ಸ್ವಲ್ಪ ಜೀರಿಗೆ ಏನು ತೊಗೊಂಡಿದ್ವಿ ಅದಷ್ಟು ಜೀರಿಗೆ, ಇವೆಲ್ಲವನ್ನು ಹಾಕಿ ನೀಟಾಗಿ ಕುಟ್ಟಿ ಪುಡಿ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಮಿಕ್ಸಿಗೆ ಮಾಡ್ಕೋಬೇಕು. ತುಂಬ ನುಣ್ಣಗಾಗಬೇಕು ಅಂತಿಲ್ಲ, ತರಿಯಾಗಿ ಪೌಡ್ರ್ ಆದರೂ ಸಾಕಾಗುತ್ತೆ. ನೋಡಿ, ನಾನಿಲ್ಲಿ ಈ ಥರ ಜಸ್ಟ್ ಕ್ರಷ್ ಮಾಡಿ ತೊಗೊಂಡಿದ್ದೀನಿ. ಕುಟಾಣಿ ಇದ್ದರೆ ಕುಟ್ಟಿ ತೊಗೊಂಡ್ರೆ ತುಂಬಾ ಒಳ್ಳೆಯದು. ನಂತರ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ನಾನು ಈ ಪ್ಲೇಟಲ್ಲೇ ಸ್ವಲ್ಪ ಕ್ರಷ್ ಮಾಡ್ಕೊತಾ ಇದ್ದೀನಿ. ವೀಳ್ಯದೆಲೆನ ನಾನು ತುಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣನ್ನು ಕಟ್ ಮಾಡಿ ಸೈಡಿಗೆ ತೆಗೆದಿಟ್ಕೊಂಡಿದ್ದೀನಿ. ಬನ್ನಿ, ಈಗ ಕಷಾಯ ಬೇಕಾದರೆ ಸಾಮಗ್ರಿಗಳು ರೆಡಿ ಆಯಿತು. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಒಂದು ಪಾತ್ರೆ ಇಟ್ಟು ಅದಕ್ಕೆ 1 ಲೋಟ ಆಗೋಷ್ಟು ನೀರು, ನಾನಿಲ್ಲಿ ಈ ಲೋಟದಲ್ಲಿ ಅಳತೆ ಮಾಡಿ ತೊಗೊಂಡಿದ್ದೀನಿ. ಸೊ 1 ಲೋಟ ಆಗೋಷ್ಟು ನೀರಿದ್ದರೆ ಸಾಕು. ನಂತರ ಅದಕ್ಕೆ ನಾವು ಮಿಕ್ಸಿಯಲ್ಲಿ ಕುಟ್ಟಿ ಪುಡಿ ಮಾಡ್ಕೊಂಡ್ವಲ್ಲ, ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಂಡಂಥ ಪೌಡ್ರ್ಗಳನ್ನು ಆ ನೀರಿಗೆ ಹಾಕೋತಾ ಇದ್ದೀನಿ. ನಂತರ ಕ್ರಷ್ ಮಾಡಿಟ್ಕೊಂಡಿರುವಂತಹ ಶುಂಠಿ, ಬೆಳ್ಳುಳ್ಳಿ ಹಾಗೂ ವೀಳ್ಯದೆಲೆಯನ್ನು ಕೂಡ ನಾನಿಲ್ಲಿ ಹಾಕಿ ಕುದಿಯೋದಕ್ಕೆ ಬಿಡ್ತೀನಿ. ಚೆನ್ನಾಗಿ ಕುದಿಬೇಕು. ಸ್ವಲ್ಪ ನೀರು ಆವಿಯಾಗುವ ತನಕ ಕುದಿಬೇಕಾಗತ್ತೆ. ಆಗ ಕುದ್ದಾಗ ಮಾತ್ರ ನಮಗೆ ಅದರ ರಿಸಲ್ಟ್ ಬರುತ್ತೆ. ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೋಬೇಕು. ನಾರ್ಮಲ್ ಪುಡಿ ಉಪ್ಪು ಬೇಡ, ಕಲ್ಲುಪ್ಪನ್ನು ಯೂಸ್ ಮಾಡಿ ಇಷ್ಟು ಹಿಂಗೆ ಚೆನ್ನಾಗಿ ಕುದಿಬೇಕು. ಅದು ಮುಕ್ಕಾಲು ಭಾಗ ಕುದ್ದ ಮೇಲೆ ಸ್ವಲ್ಪ ಆಗೋಷ್ಟು ಅರಿಶಿನ ಪುಡಿನ ನಾನು ಹಾಕ್ಕೋತಾ ಇದ್ದೀನಿ. ಇಲ್ಲಿ ಶೀತ, ಗಂಟಲು ನೋವು ಮಳೆಗಾಲದಲ್ಲಂತೂ ತುಂಬಾ ಇರುತ್ತೆ. ತುಂಬಾ ಸಹಾಯ ಮಾಡುತ್ತೆ. ಬೇಗ ರಿಲೀಫ್ ಅನಿಸುತ್ತೆ, ಹಾಗೆ ಬೆಚ್ಚಗನ್ಸುತ್ತೆ ಕೂಡ. ಕೋವಿಡ್ ಟೈಮಲ್ಲಂತೂ ತುಂಬಾ ಸಹಾಯ ಆಯಿತು ಈ ಕಷಾಯ ಅಂತಲೇ ಹೇಳ್ಬೋದು. ಸೊ ಇಷ್ಟು ಕುದ್ದ ನಂತರ ನಾನಿಲ್ಲಿ ಗ್ಯಾಸ್ ಆಫ್ ಮಾಡಿಬಿಟ್ಟು ಲಿಂಬೆಹಣ್ಣು ಹಾಕ್ಕೋತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿನೇ ನಿಂಬೆಹಣ್ಣು ಹಾಕಿ, ಇಲ್ಲಾಂದರೆ ಟೇಸ್ಟು ಸ್ವಲ್ಪ ಡಿಫ್ರೆಂಟ್ ಆಗುತ್ತೆ. ನಂತರ ಈ ಥರ ನೀಟಾಗಿ ಒಮ್ಮೆ ತಿರುಗಿಸಿ ಮಿಕ್ಸ್ ಮಾಡಿಕೊಂಡು ಸೋಸ್ಕೊಬೇಕು. ಎಷ್ಟು ಬಿಸಿ ಕುಡಿಯೋಕ್ಕಾಗತ್ತೋ ಅಷ್ಟು ಬಿಸಿ ಕುಡಿದ್ರೇ ಒಳ್ಳೆಯದು. ಆರಿಸಿ ಕುಡಿದ್ರೆ ನಮಗೆ ಟೇಸ್ಟು ಸಿಗಲ್ಲ, ಹಾಗೆಯೇ ಗಂಟಲು ಕೂಡ ರಿಲೀಫು ಅನಿಸಲ್ಲ. ಅಮ್ಮ ಬೇಕು ಅಂತ ಹೇಳಿದರು, ಹಾಗೆ ಮಾಡ್ತಾ ವಿಡಿಯೋ ಕೂಡ ಮಾಡಿ ನಿಮ್ಗಳಿಗೂ ಕೂಡ ಶೇರ್ ಮಾಡ್ಕೋತಾ ಇದ್ದೆ. ನೋಡಿದ್ರಾ, ಇಷ್ಟು ಒಂದು ಮುಕ್ಕಾಲು ಕಪ್ಪಾಗೋಷ್ಟು ಅಥವಾ ಅರ್ಧ ಕಪ್ಪಾಗೋಷ್ಟು ಕಷಾಯನ ಕುಡಿಯೋದು ತುಂಬಾ ಒಳ್ಳೆಯದು.